ಸೊ ಆ ಹಾವೇರಿ ಇದು ಒಂದು ಕಥೆ ಆದರೆ ಸೊ ಬೇರೆ ಬೇರೆ ಕಡೆ ಎಲ್ಲಾದರೂ ಮತ್ತೆ ಹೋಗಿದ್ದೀರಾ ಹಾವೇರಿ ಬಿಟ್ಟು ಮತ್ತೆ ಬೇರೆ? ನಾನು ಹೋಗಲಿಲ್ಲ, ನಮ್ಮ ತಂಡ ಸುಮಾರು ಕಡೆ ಹೋಯಿತು. ನಾನು ಅವಾಗ ಹೋಗೋಕ್ಕಾಗಲಿಲ್ಲ. ನಾನು ಹೋಗಿರೋದು ಲಕ್ಷ್ಮೀಶ್ವರ ಮಾತ್ರ ಉತ್ತರ ಕರ್ನಾಟಕದಲ್ಲಿ. ದಾವಣಗೆರೆಗೆ ಹೋಗಿದ್ವಿ ಇವೆಂಟಿಗೆಗೋಸ್ಕರ. ಅದು ಬಹಳ ಚೆನ್ನಾಗಿ ಆಯಿತು. ಅಲ್ಲೂ ಆಡಿಯನ್ಸ್ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು ಕ್ಯಾರೆಕ್ಟರ್ಗೆ. ಅವರಿಗೆ ನನ್ನ ಅಂದರೆ ಒಂಥರ ಈ ಮೈ ಜುಮ್ ಅನ್ಸೋವಂಥ ಪ್ರೀತಿ ಕೊಡ್ತಾರೆ ಅವರು. ನೀವು ಆ ಗೆಟಪ್ಪಲ್ಲಿ ಹೊರಗಡೆ ಬಂದಾಗ ಆಡಿಯನ್ಸ್ ನಿಮ್ಮನ್ನು ನೋಡಿದಾಗ ಅವ್ರ ಕಿರ್ಚಾಟ ಕೂಗಾಟ ಅವರೊಂಥರ ಏನೋ ಯಾರೋ ಬಂದಿರೋ ಥರ ಒಂದು ಫೀಲಿಂಗ್ ಕೊಡ್ತಾರಲ್ಲ, ಅದು ಭಾಳ ಖುಷಿ ಕೊಡುತ್ತೆ. ಅಂದರೆ ಈಗ ಬೇರೆ ಬೇರೆ ಎಪಿಸೋಡ್ಗಳಲ್ಲಿಯೂ ಕೂಡ ಮಾಡಿದ್ದೀರಾ, ಆದರೆ ಒಂದು ಅಂದರೆ ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡಿರ್ತೀರ ಉತ್ತರ ಕರ್ನಾಟಕ ಭಾಗದಲ್ಲಿ, ಆ ರೆಸ್ಪಾನ್ಸ್ ಸಿಗುತ್ತಲ್ವಾ? ಆಯಿ ಸಾಹೇಬ ಗೆಟಪಲ್ಲಿಯೂ ಕೂಡ ನೀವು ಹೋಗಿ ನೀಟಾಗಿ ನಿಂತ್ಕೊಂಡಾಗ ನಮ್ಮ ಆಯಿ ಸಾಹೇಬ ಅಂತ ಒಂದೊಂದು ಖುಷಿ, ಶಿವರಾಮ್ ಅವರಾಗಿರ್ಬೋದು, ಮಹತಿಯವರಾಗಿರ್ಬೋದು, ಆ ರೆಸ್ಪಾನ್ಸ್ ನಾವು ನೋಡಿದಾಗ ನಮಗೂ ಎಷ್ಟು ಖುಷಿ ಆಗುತ್ತೆ ಅಂತ. ತುಂಬ ಖುಷಿ ಆಗುತ್ತೆ, ತುಂಬ ತುಂಬ ಖುಷಿ ಆಗುತ್ತೆ. ಏನೋ ಒಂದು ಏನಂತಾರೆ ಒಂಥರ ಹತ್ತಿರದ ಸಂಬಂಧಗಳು ನೋಡ್ದಂಗೆ ಆಗುತ್ತೆ. ಇಲ್ಲ, ಅದಕ್ಕಿಂತ ಹೆಚ್ಚು ಒಂಥರ ಒಂದು ಡಿವೈನ್ ಪ್ರೀತಿ ಅದು. ಅದು ಆ ಥರ ತೋರಿಸಿದಾಗ ಮನಸ್ಸು ತುಂಬಿ ಬರುತ್ತೆ ಅಂತಾರಲ್ಲ, ಕಣ್ಣು ತುಂಬೋದು ಬೇರೆ ಮನಸ್ಸು ತುಂಬಿ ಬರೋದು ಬೇರೆ, ಆ ಥರ ಪ್ರೀತಿ ತೋರಿಸ್ತಾರೆ ಅಲ್ಲಿ ಅವರು ಉತ್ತರ ಕರ್ನಾಟಕದವರು. ಸೊ ಅದು ಭಾಳ ಕಷ್ಟ, ಅದು ಬೇರೆ ಎಲ್ಲೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ ನನಗೆ. ಉತ್ತರ ಕರ್ನಾಟಕದ ಆಡಿಯನ್ಸ್ ಇದೇ ಬೇರೆ, ಅವ್ರ ಪ್ರೀತಿನೇ ಬೇರೆ, ಅದನ್ನ ಹೇಳಕ್ಕೆ ನನಗೆ ಪದಗಳು ಸಿಗಲ್ಲ, ಅಷ್ಟು ಪ್ರೀತಿಸ್ತಾರೆ ಅವರು. ಆಯಿ ಸಾಹೇಬ ಪಾತ್ರದಿಂದಾಗಿ ಹೊರಗೆ ಬಂದಿದ್ದೀರಾ, ಮತ್ತೆ ಈಗ ಚೈತ್ರಾ ರಾವ್ ಸಚಿನ್ ಅವರಾಗಿದ್ದೀರಾ. ಸೊ ಮುಂದಿನ ಪ್ರಾಜೆಕ್ಟ್ ಬಗ್ಗೆಯೂ ಕೂಡ ಒಂದಿಷ್ಟು ಕೆಲಸಗಳು ನಡೀತಾ ಇದೆ. ಸೊ ಆದಷ್ಟು ಬೇಗ ಒಳ್ಳೆಯ ಕೆಲಸವೂ ಕೂಡ ನಿಮಗೆ ಸಿಗಲಿ. ಸೊ ಸಿಗೋವರೆಗೂ ಕೂಡ ನಿಮ್ಮದೇ ಆದಂಥ ಒಂದು ಪಾತ್ರವನ್ನು ನಿಭಾಯಿಸ್ಕೊಂಡು ಹೋಗಿ ಅದೇ ರೀತಿ ಉತ್ತರ ಕರ್ನಾಟಕದ ಜನರ ಪ್ರೀತಿನ ಇದೇ ರೀತಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಉತ್ತರ ಕರ್ನಾಟಕದ ಜನರಿಗೆ ಕೊನೆಯದಾಗಿ ಏನು ಹೇಳ್ತೀರಾ? ಉತ್ತರ ಕರ್ನಾಟಕದ ಜನತೆಗೆ ಪ್ಲಸ್ ನಮ್ಮ ಕರ್ನಾಟಕದವ್ರಿಗೂ ಕೂಡ ತುಂಬ ತುಂಬ ಥ್ಯಾಂಕ್ಸ್. ನನಗೆ ಇಷ್ಟು ಪ್ರೀತಿ ಸಿಗುತ್ತೆ ಅಂತ ನಾನು ಊಹೆನೂ ಮಾಡಿರಲಿಲ್ಲ. ಈ ಪಾತ್ರನ ಅವರು ಅಷ್ಟು ಅವ್ರ ಹೃದಯಕ್ಕೆ ಹತ್ತಿರವಾಗಿ ಇಟ್ಕೊಂಡಿರ್ತಾರೆ ಅಂತಲೂ ನಾನು ಊಹೆ ಮಾಡಿರಲಿಲ್ಲ. ನನಗೆ ಅಷ್ಟು ಪ್ರೀತಿ ತೋರಿಸಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಆ್ಯಂಡ್ ಅಲ್ಲಲ್ಲಿ ನಾನು ಭಾಷೆನಲ್ಲಿ ಸ್ವಲ್ಪ ತಪ್ಪುಗಳು ಮಾಡಿದಾಗಲೂ ಅದನ್ನು ಹೊಟ್ಟೆಗೆ ಹಾಕ್ಕೊಂಡು ಆ ಪಾತ್ರನ ಅಷ್ಟು ಎಕ್ಸೆಪ್ಟ್ ಮಾಡಿ ಅಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 3 ವರ್ಷ ಕಾಲ ಸತತವಾಗಿ ನಮ್ಮನ್ನು ಪ್ರೀತಿಸಿ ನಮಗೆ ಸಪೋರ್ಟ್ ಮಾಡಿ ನಮ್ಮ ಜೊತೆನೇ ನಿಂತು ನಾವು ಬಿಟ್ಟು ಹೋಗುವಾಗಲೂ ನಮ್ಮ ಜೊತೆಗೆ ಅವರು ಹತ್ತು ಅವರು ಬೇಜಾರು ಮಾಡಿಕೊಂಡ್ರು. ಸೊ ಥ್ಯಾಂಕ್ಸ್, ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಮೇಡಮ್. ಜನಶಕ್ತಿ ನ್ಯೂಸ್ಗೂ ಕೂಡ ಗಿಳಿರಾಮ ಸೀರಿಯಲ್ ಆದ ನಂತರ ಮೊದಲಿಂದಾಗಿ ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ರು, ತುಂಬ ಖುಷಿ ಆಗುತ್ತೆ. ನಿಮ್ಮನ್ನ ಒಂದು ನಮಗೆ ಈಗ ಆಯಿ ಸಾಹೇಬ ಅಂತ ಕರೀಲ ಅಥವಾ ಚೈತ್ರಾ ಅವರು ಅಂತ ಕರಿಬಹುದಾ? 3 ವರ್ಷದಿಂದ ನನ್ನನ್ನು ನಮ್ಮ ಮನೆಯವರು ಕೂಡ ಚೈತ್ರಾ ಅಂತ ಕರೆದಿಲ್ಲ. ನಾನು ಎಲ್ಲೋ ಒಂದು ಕಡೆ ಇದೇ ಥರ ನಮ್ಮ ಪ್ರೀತಮ್ ಸರ್ಗೆ ಹೇಳ್ತಾ ಇದ್ದೆ, ನನ್ನ ಪಾಸ್ಪೋರ್ಟಲ್ಲಿ ಮೋಸ್ಟ್ಲಿ ನನ್ನ ಹೆಸರು ಚೇಂಜ್ ಮಾಡಿಸ್ಬೇಕು ಅನ್ಸುತ್ತೆ. ಬಿಕಾಸ್ ಈವನ್ ನನ್ನ ಮನೇಲಿ ಕೂಡ ನನ್ನನ್ನು ಚೈತ್ರಾ ಅಂತ ಕರೆಯೋದು ಬಿಟ್ಬಿಟ್ಟಿದ್ದಾರೆ ನನ್ನ ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲ. ಎಲ್ಲ ಕಡೆ ನಾನು ಆಯಿನೇ ಆಗಿಬಿಟ್ಟಿದ್ದೀನಿ, ಆಯಿ ಸಾಹೇಬು ಅಲ್ಲ ಆಯಿ ಆಗಿಬಿಟ್ಟಿದ್ದೀನಿ ನಾನು. ಸೊ ನೀವು ಹೆಂಗೆ ಕರೆದ್ರು ಓಕೆ, ಆಯಿ ಅಂದರೆ ತುಂಬ ಖುಷಿ ಆಗುತ್ತೆ. ಎಸ್, ಆಯಿ ಸಾಹೇಬ ಅವರೇ, ನಿಮ್ಮ ಮುಂದಿನ ಪಯಣ ಚಿತ್ರರಂಗದಲ್ಲಿ ಇನ್ನೂ ಕೂಡ ಉನ್ನತ ಮಟ್ಟದಲ್ಲಿ ನೀವು ಬೆಳೀಲಿ. ಸಾಕಷ್ಟು ಕೇವಲ ಇದು ಕರ್ನಾಟಕದ ಮನೆ ಮಾತು ಆಗಿರಬಾರ್ದು, ಇಡೀ ಜಗತ್ತಿಗೆ ನೀವು ಮನೆ ಮಾತಾಗಿರ್ಬೋದು. ತುಂಬ ಒಳ್ಳೆಯ ಆ್ಯಕ್ಟರ್ ಆಗಿ ತುಂಬ ಒಳ್ಳೆಯ ನಿಮ್ಮ ಭವಿಷ್ಯ ಬೆಳಗಲಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್. ಅದೇ ರೀತಿ ಜನಶಕ್ತಿ ನ್ಯೂಸ್ ಕೂಡ ನಿಮ್ಮನ್ನು ಆಶಿಸುತ್ತೆ. ಯಾವ ರೀತಿ ಆಯಿ ಸಾಹೇಬ ಪಾತ್ರದಲ್ಲಿ ಈಗ ಕರ್ನಾಟಕದಲ್ಲಿ ಗುರುತಿಸಿಕೊಂಡಿದ್ದೀರಾ, ಅದೇ ರೀತಿ ಈಗ ಇಡೀ ಜಗತ್ತಲ್ಲಿ ಕೂಡ ಗುರುತಿಸಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್.